ನಾವು ದಿನದಲ್ಲಿ 2-3 ಬಾರಿ ಆದ್ರೂ ಆಕಳಿಸ್ತೇವೆ. ನಿದ್ರೆ ಕಡಿಮೆ ಆದಾಗ, ಆಯಾಸ ಆದಾಗ, ಬೋರ್ ಆದಾಗ ಆಕಳಿಕೆ ಬರೋದು ಸಾಮಾನ್ಯ. ಆದ್ರೆ ಆಕಳಿಕೆ ಬೇರೆ ಕಾರಣಕ್ಕೂ ಬರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ಮೊದಲು ನೀವು ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಆಕಳಿಕೆ ಬಗ್ಗೆ ನಡೆದ ಸಂಶೋಧನೆಗಳ ಪ್ರಕಾರ ರಕ್ತದಲ್ಲಿ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾದಾಗ ಆಕಳಿಕೆ ಬರುತ್ತೆ. ಅದರಲ್ಲೂ ಮೆದುಳಿನ ಹೈಪೋಥಾಲಮಸ್ಗೆ ಆಕ್ಸಿಜನ್ ಕೊರತೆಯಾದಾಗ ಅಲ್ಲಿ ಬಿಡುಗಡೆಯಾಗೋ ಕೆಲವು ರಾಸಾಯನಿಕಗಳಿಂದ ಆಕಳಿಕೆ ಬರುತ್ತೆ ಅಂತ ಗೊತ್ತಾಗಿದೆ. ಸಂಶೋಧನೆಗಳ ಪ್ರಕಾರ 50% ಮಂದಿಗೆ ಮತ್ತೊಬ್ಬರನ್ನ ನೋಡಿದಾಗ ಆಕಳಿಕೆ ಬರುತ್ತೆ. ಒಬ್ಬ ವ್ಯಕ್ತಿ ಆಕಳಿಸೋದನ್ನ ನೋಡಿದಾಗ ಅವನ ನರಕೋಶದ ವ್ಯವಸ್ಥೆ ಸಕ್ರಿಯಗೊಳ್ಳುತ್ತೆ. ಅದು ಅವನನ್ನ ಅನುಕರಿಸಲು ಪ್ರೇರೇಪಿಸೋದ್ರಿಂದ ಆಕಳಿಕೆ ಬರುತ್ತೆ. ಇನ್ನು ವಿನಾಕಾರಣ ಆಕಳಿಕೆ ಬರ್ತಿದ್ರೆ ಅದು ಕೂಡ ಕಾಯಿಲೆಯ ಮುನ್ಸೂಚನೆಯಾಗಿರ್ಬೋದು. ಸರಿಯಾಗಿ ನಿದ್ದೆ ಆಗಿಲ್ಲ ಅಂತ ಸುಮ್ಮನಾಗೋದು ಸರಿಯಲ್ಲ. ನಿದ್ದೆ ಕೆಟ್ರೆ ಹೊಟ್ಟೆ ಕೆಡುತ್ತೆ. ಹೊಟ್ಟೆಯಿಂದ ತಲೆ ತನಕ ಹೋಗೋ ನರಗಳಿಗೂ ತೊಂದರೆಯಾಗುತ್ತೆ. ಇದರಿಂದಾಗಿ ಹೃದಯಕ್ಕೂ ತೊಂದರೆಯಾಗೋ ಸಾಧ್ಯತೆಗಳಿವೆ ಅಂತ ಅಧ್ಯಯನದಿಂದ ಗೊತ್ತಾಗಿದೆ. ನಮಸ್ಕಾರ.